ಪರೀಕ್ಷೆ ಬರೆದ ದಿನಗಳು ನೆನಪಾಗಿ ಅಂಥ ಸಾಧು ಜಂತುವಾದ ಗೋವು ಇಷ್ಟೆಲ್ಲ ಭಯಂಕರವಾಗಿ ಬದಲಾದದ್ದು ಹೇಗೆ? ಯಾವುದಾದರೂ ವನದಲ್ಲಿ ಪ್ರಾಣಿಗಳೆಲ್ಲವೂ ಇರಲಿ ಎಂದಾಗಲೂ, ಗೋಯಾಗ ಗೋದಾನ ಮಾಡಿದಾಗಲೂ ಗೋವು ಸಾಧು ಜಂತುವೇ ತಾನೆ. ಈಗ ಗೋವುಗಳೆಲ್ಲವೂ ಮೈಯೆಲ್ಲ ಕಾವಿ ಬಣ್ಣ, ಹುಲಿ ಪಟ್ಟೆಗಳಿಂದ ಯಾರನ್ನು ತಿನ್ನಲಿ ಎಂದು ಘರ್ಜಿಸುತ್ತಾ ತಿರುಗುವ ಸಿಂಹದಂತೆ ಕಾಣಲಾರಂಭಿಸಿದೆ. ಅಯ್ಯ, ಈಗ ಹಸು ಹಾಲು ಕೊಡ್ತಿಲ್ಲ. ಕಾವಿಯ ರಂಗನ್ನು ಚಿಮ್ಮುತ್ತಾ ಹಪಹಪಿಸುತ್ತಿದೆ. ಬೆಳೆದ ಕೊಂಬುಗಳಿಂದ ಎದುರಾಗುವ ಪ್ರತಿಯೊಬ್ಬನನ್ನು ಎಲುಬುಗಳು ಈಚೆಗೆದ್ದುಕೊಂಡು ಬರುವಂತೆ ತಿವಿದು ಅಡಗಿಕೊಳ್ಳಿ, ಬಚ್ಚಿಟ್ಟುಕೊಳ್ಳಿ. ಸಂಸ್ಕೃತದಲ್ಲಿ ಮಾತನಾಡಬಲ್ಲವರಾದರೆ ಮಾತ್ರ ಅದರೆದುರು ಹೋಗಿ, ಇಲ್ಲವೇ ನನ್ನಂತೆ ಕಾಣದೆ ನಾಲ್ಕನೆಯ ಸಿಂಹದ ಬಳಿ ಸುರಕ್ಷಿತವಾದ ಸ್ಥಾವರ ಯಾವುದಾದರೂ ಇದ್ದರೆ ಅಲ್ಲಿ ಹೋಗಿ ರಕ್ಷಣೆ ಪಡೆಯಿರಿ. ಅಲ್ಲೋಡಿ, ಅದು ಬರ್ತಿದೆ. ಯಾರನ್ನೋ ಈಗಷ್ಟೇ ತಿವಿದು ಅವರ ಪಕ್ಕೆಲುಬುಗಳನ್ನು ಕೊರಳಲ್ಲಿ ಹಾರವಾಗಿ ಧರಿಸಿ. ಕವಿತೆಯ ಹೆಸರು ಕಪ್ಪು ನನ್ನ ಗುರುತು. ಕಪ್ಪು ನನ್ನ ಅಸ್ತಿತ್ವ. ಕಪ್ಪು ನನ್ನ ಸಾಕ್ಷಾತ್ ಸ್ವರೂಪ. ಕಪ್ಪು ನನ್ನ ಪಾದಗಳ ಕೆಳಗಿರುವ ಮಣ್ಣು, ಸೂರ್ಯನೊಂದಿಗೆ ನರ್ತಿಸುವ ನೆರಳು, ಮರೆತು ಹೋದ ಹಾದಿಗಳ ದುಃಖದ ಹೊಳೆಯಲ್ಲಿ ಹರಿಯುವ ಪ್ರಾಚೀನ ನದಿಗಳ ಸ್ಫೂರ್ತಿ. ಕಪ್ಪು ಕಾಲದಿಂದ ಅಳಿಸಿ ಹೋದ ನನ್ನ ಪೂರ್ವಜರ ಸ್ವರಗಳ ಪ್ರತಿಧ್ವನಿ, ಬೆವರಿನಿಂದ ನೇಯ್ದ ಭಾಷೆ, ಸಾಮ್ರಾಜ್ಯಗಳನ್ನು ಕಟ್ಟಿದ ಕೈಗಳ ಕಥೆ, ಈ ಭೂಮಿಯ ಅಸ್ವೀಕೃತ ತುಣುಕು. ಕಪ್ಪು ಗಾಳಿಪಟವಲ್ಲ, ಅದು ಸಾರಭೂತ, ರಾತ್ರಿಯ ಮೌನ ಬಂಡಾಯ, ಬಿರುಗಾಳಿಗಳನ್ನು ತಬ್ಬಿಕೊಳ್ಳುವ ಆಳ, ಪ್ರತಿ ಉಸಿರಿನ ಮುನ್ನದ ನಿಶ್ಶಬ್ದ ಗರ್ಜನೆ. ಕಪ್ಪು ನನ್ನ ಇತಿಹಾಸ, ಕಲ್ಲಿನಲ್ಲಿ ಕೆತ್ತಲಾದ ಸಹಿ, ಶ್ರಮಗೀತೆಗಳ ಮೌನ ಸಂಗೀತ. ಕಪ್ಪು ನನ್ನ ಕವಿತೆಯ ಶಾಯಿ, ನನ್ನ ಆತ್ಮದ ಪ್ರಶ್ನೆಗಳಿಗೆ ಇಂಧನವಾಗುವ ಕುಲುಮೆ. ಕಪ್ಪು ಅಂತ್ಯವಿಲ್ಲದ ದುಃಖದಿಂದ ಫೀನಿಕ್ಸ್ ಹಕ್ಕಿಯಂತೆ ಏಳುತ್ತಿರುವ ಬಲ. ಆಕಾಶವನ್ನು ತನ್ನದೆಂದು ಹೇಳಿಕೊಳ್ಳುವುದು, ನಕ್ಷತ್ರಗಳ ಭಾರದಡಿ ತೂಗುತ್ತಾ ಅವುಗಳ ಕಾಂತಿಯಲ್ಲಿ ಪ್ರತಿ ಕನಸನ್ನು ಬೆಳಗಿಸುವುದು. ಕಪ್ಪು ಕೇವಲ ಬಣ್ಣವಲ್ಲ, ಅದು ನನ್ನ ಗುರುತು, ನನ್ನ ಸ್ವಾಭಿಮಾನ, ಯಾವುದಕ್ಕೂ ಬಗ್ಗದ ಜೀವದ ಪುಸ್ತಕ. ಅವಕಾಶಕ್ಕಾಗಿ ಧನ್ಯವಾದ. ಥ್ಯಾಂಕ್ ಯು ರಮ್ಯಾ.